ನಿಮ್ಮನ್ನು ಕೇಳಿದಾರ? ಕೇಳಿಲ್ಲ ಯಾರು ಇದುವರೆಗೂ. ಕೊಡ್ರಿ, ಓದಿ ಇವರೇ ಸ್ವಲ್ಪ ಹೇಳಿ. ನನಗೂ ಕೂಡ ಕನ್ನಡ ಓದಕ್ ಬರುತ್ತೆ, ನಿಮ್ಮ ಹತ್ರ ಹೇಳಿಸ್ಕೊಳ್ಳೋಣ ಹೇಳಿ. ಮೂವತ್ಮೂರು ಟೋಟಲಿ 33. ಹೌದೌದೌದು, ಅಷ್ಟೇ ಅಷ್ಟೇ. ಇದುವರೆಗೂ ಅಷ್ಟೇ ಆಗಿರೋದು. ಈಗ ಲ್ಯಾಬ್ಗಳನ್ನೆಲ್ಲ ಕೂಡ ಹೆಚ್ಚು ಮಾಡಬೇಕು, ಆಕ್ಸಿಜನೇಷನ್ ಮಾಡಬೇಕು ನಮ್ಮ ಮೆಡಿಕಲ್ ಕಾಲೇಜಸ್ ಅಲ್ಲಿ, ಮತ್ತು ICUನ ಅಪ್ಗ್ರೇಡ್ ಮಾಡಬೇಕು, ಇವೆಲ್ಲ ಕೂಡ ಇದೆ. ಈ 33ಗೆ 33 ಪ್ರಶ್ನೆ ಕೇಳಿದ್ರೆ ಇನ್ನು ಯಾವ ರೀತಿ ಅಪ್ಗ್ರೇಡ್ ಮಾಡಬೇಕು? ಒಂದ್ ಕಡೆ ನೀವು ಹೇಳ್ತೀರಿ ICU ಇಲ್ಲ, ವೆಂಟಿಲೇಟರ್ ಇಲ್ಲ, ಅದನ್ನ ಮಾಡಿ ಅಂತೀರಿ. ಮಾಡಕ್ ಹೋದ್ರೆ ಕಾಂಗ್ರೆಸ್ನವರು ಈ ರೀತಿಯ ಕೀಳುಮಟ್ಟದ ರಾಜಕಾರಣ ಮಾಡ್ತಾರೆ. ಇಡೀ ದೇಶದಲ್ಲಿ ಯಾರೂ ಕೂಡ ಕೋವಿಡ್ ವಿಚಾರದಲ್ಲಿ ಈ ರೀತಿಯ ರಾಜಕಾರಣ ಮಾಡಿಲ್ಲ. ದುರದೃಷ್ಟ, ಪಾಪ ಅವರಿಗೆ ಬೇರೆ ಯಾವುದು ವಿಷಯ ಇಲ್ಲ ಅನ್ಸುತ್ತೆ. ರಾಜಕೀಯವಾಗಿ ಇನ್ನೂ ಕೂಡ ನಾವು ಉಳಿಕೋಬೇಕು ರಾಜ್ಯದಲ್ಲಿ ಅಂತ ರಾಜಕೀಯದ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದು ಒಂದು ದುರಂತ. ಎಸ್, ಡಾಕ್ಟರ್ ಕೆ ಸುಧಾಕರ್ ಅವರು ಮಾತನಾಡ್ತಾ ಹೇಳ್ತಾ ಇದ್ರು. ವೈದ್ಯಕೀಯ ಸಚಿವರು ಒಂದಷ್ಟು ವಿಚಾರಗಳ ಬಗ್ಗೆ ಹೇಳಿದ್ರು, ಆದರೆ ಆರೋಪಗಳಿಗೆ ಏನು ಮಾಜಿ CM ಸಿದ್ದರಾಮಯ್ಯನವರು ಆರೋಪ ಮಾಡ್ತಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಏನು ಆರೋಪಗಳನ್ನು ಮಾಡ್ತಾ ಇದ್ದಾರೆ, ಈ ಕೋವಿಡ್ ಸಂದರ್ಭದಲ್ಲೂ ಕೂಡ ಈ ರೀತಿ ರಾಜಕೀಯ ಆಗ್ತಾ ಇರುವಂಥದ್ದು ದುರಂತ ಅನ್ನುವಂಥದ್ದನ್ನು ಅವ್ರು ತಿಳಿಸಿದ್ರು. ಆದರೆ ಇವತ್ತು ಕೆಲವೇ ಕ್ಷಣಗಳಲ್ಲಿ ಏನು ಕ್ಯಾಬಿನೆಟ್ ಹಾಲ್ನಲ್ಲಿ ಸಭೆ ಆರಂಭವಾಗುತ್ತೆ. ಗೃಹ ಸಚಿವ ಬೊಮ್ಮಾಯಿ, DCM ಅಶ್ವಥ್ ನಾರಾಯಣ್ ಸೇರಿದಂತೆ ಡಾಕ್ಟರ್ ಕೆ ಸುಧಾಕರ್ ಕೂಡ ಈ ಒಂದು ಸಭೆಯಲ್ಲಿ ಭಾಗಿಯಾಗ್ತಾರೆ. ಸಭೆಯಲ್ಲಿ ನಂತರದ ಕ್ರಮಗಳು, ಈ ಲಾಕ್ಡೌನ್ ಏನು, ನಾಳೆ ಬೆಳಗ್ಗೆ ಮುಂಜಾನೆಗೆ ಲಾಕ್ಡೌನ್ ಮುಗಿಯುತ್ತೆ, ಸೊ ಆ ನಂತರದಲ್ಲಿ ಯಾವ ರೀತಿಯಾದಂಥ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗುತ್ತೆ ಅನ್ನುವಂಥದ್ದು. ಈಗ ಆ ನಂತರದಲ್ಲೂ ಕೂಡ ಒಂದು ಹೇಳಬಹುದಷ್ಟೇ, ಅನಗತ್ಯವಾಗಿ ಜನ ಹೊರಗಡೆ ಬರಬೇಡಿ ಅನ್ನುವಂಥದ್ದನ್ನು, ಆದರೆ ಯಾರು ಅಗತ್ಯವಾಗಿ ಬರ್ತಿದ್ದಾರೆ ಯಾರು ಅನಗತ್ಯವಾಗಿ ಬರ್ತಿದ್ದಾರೆ ಅನ್ನುವಂಥದ್ದನ್ನು ಗುರುತಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಒಂದಷ್ಟು ನಿರ್ಬಂಧಗಳನ್ನು ಹೇರುವಂಥ ಸಾಧ್ಯತೆಗಳಿರುತ್ತೆ. ಈಗ ಮೆಟ್ರೋಗೆ ಎಂದಿನಂತೆ ನಿರ್ಬಂಧ ಇರುತ್ತೆ, ಅದರ ಜೊತೆಗೆ ಯಾವೆಲ್ಲ ನಿರ್ಬಂಧಗಳನ್ನು ಮುಂದುವರಿಸಲಾಗುತ್ತೆ, ಯಾವ ರೀತಿಯಾದಂಥ ಒಂದು ವಿನಾಯಿತಿಗಳನ್ನು ನೀಡಲಾಗುತ್ತೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ನಡೆಯುತ್ತೆ. ಸೊ ಈ ಒಂದು ಸಭೆಯಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ನಡೆಯಲಿದೆ. ಅದರ ಜೊತೆಗೆ ಏನು ವೈದ್ಯಕೀಯ ಸವಲತ್ತುಗಳನ್ನು ಕೂಡ ಈಗ ಸುಧಾಕರ್ ಅವರೇ ಹೇಳಿ, ಸಚಿವ ಡಾಕ್ಟರ್ ಕೆ ಸುಧಾಕರ್ ಅವರೇ ಸ್ಪಷ್ಟವಾಗಿ ತಿಳಿಸ್ತಾ ಇದ್ರು, ಟೆಸ್ಟಿಂಗ್ ಸೆಂಟರ್ಗಳು ಅಥವಾ ಲ್ಯಾಬ್ಗಳೇನಿದೆ ಅದನ್ನು ಹೆಚ್ಚು ಮಾಡಿಕೊಳ್ಳುವಂತಹ ಒಂದು ನಿರ್ಧಾರ ಕೂಡ ಮಾಡ್ತಾ ಇದ್ದೇವೆ, ಆ ವ್ಯವಸ್ಥೆಗಳು ಕೂಡ ಆಗ್ತಿದೆ ಅನ್ನುವಂಥದ್ದು. ಸೊ ಇಂಥ ವಿಚಾರಗಳಿಗೆ ಸಂಬಂಧಪಟ್ಟಂತ ಚರ್ಚೆ ನಡೆಯಲಿದೆ.